ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ನಾನು ದೇವಿ ಶ್ರೀ ಪಾರ್ವತಿ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ, ಕೇಳಿ. ದೇವಿ ಶ್ರೀ ಪಾರ್ವತಿ ದಕ್ಷ ಬ್ರಹ್ಮನ ಕುವರಿ ಎನಿಸಿ ದಾಕ್ಷಾಯಿಣಿ ಎಂಬ ಹೆಸರನ್ನು ಧರಿಸಿ ಬಾಲತನದಿಂದಲೇ ಶಿವನನ್ನು ಪೂಜಿಸಿ ಹಗಲಿರುಳು ಎನ್ನದೆ ಹರನಿಗಾಗಿ ತಪಿಸಿ ತಂದೆ ಮಾಡಿದ ಯಾಗಕ್ಕೆ ಆಮಂತ್ರಿಸದಿದ್ದರೂ ಹೋದೆ. ಪಿತಾ ಪತಿಯನ್ನು ನಿಂದಿಸುವುದನ್ನು ಸಹಿಸದೆ ಹೋದೆ. ಅಗ್ನಿಕುಂಡದಲ್ಲಿ ನಿನ್ನನ್ನು ನೀನು ಸಮರ್ಪಿಸಿಕೊಂಡೆ. ಶಿವ ನಿನ್ನ ವಿರಹವನ್ನು ಸಹಿಸದೆ ಧ್ಯಾನದಲ್ಲಿ ಮುಳುಗಿದ. ಹಿಮವಂತನ ಮಗಳಾಗಿ ಪುನರ್ಜನ್ಮ ಪಡೆದೆ. ಶಿವನ ಮನವೊಲಿಸಿ ಅವನ ಮದುವೆಯಾಗಿ ದುರ್ಗಾ, ಕಾಳಿ, ಕಾತ್ಯಾಯನಿ ಎಂಬ ಹೆಸರಾಗಿ ಅಪೂರ್ವ ಲಾವಣ್ಯವತಿಯಾಗಿ ತ್ರಿಪುರ ಸುಂದರಿಯಾಗಿ ಪುತ್ರನನ್ನು ಪಡೆಯಬೇಕೆಂದು ಗಣಪತಿಯನ್ನು ಸೃಷ್ಟಿಸಿದೆ. ಪತಿಯ ಪ್ರೀತಿಯ ಫಲವಾಗಿ ಕಾರ್ತಿಕೇಯನೆಂಬ ಮಗನನ್ನು ಪಡೆದೆ. ಕೈಲಾಸದಲ್ಲಿ ನೆಲೆಸಿ ಪರಿಪೂರ್ಣತೆಯನ್ನು ಹೊಂದಿದೆ. ನಿನ್ನನ್ನು ಪೂಜಿಸುವ ಸುಮಂಗಲಿಯರಿಗೆ ಮುತ್ತೈದೆ ಭಾಗ್ಯವನ್ನು ನೀಡುವೆ. ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.